ನಮಸ್ಕಾರ ವೀಕ್ಷಕರೇ. ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಬಾಕಿ ಇರುವಂತದ್ದು ಕೇವಲ 6 ತಿಂಗಳು ಮಾತ್ರ. ಕಾಂಗ್ರೆಸ್ ಭಾರತ ಒಗ್ಗೂಡಿಸಿ ಪಾದಯಾತ್ರೆಯ ಮುಖಾಂತರ, ಬಿಜೆಪಿ ಜನಸಂಕಲ್ಪ ಯಾತ್ರೆಯ ಮುಖಾಂತರ, ಜೆಡಿಎಸ್ ಜನತಾ ಮಿತ್ರ ಮತ್ತು ಪಂಚರತ್ನ ಕಾರ್ಯಕ್ರಮಗಳ ಮುಖಾಂತರ ಮತ ಸೆಳೆಯುವಂತ ಪ್ರಯತ್ನವನ್ನು ಮಾಡ್ತಾ ಇವೆ. ಈ ಸಂದರ್ಭದಲ್ಲಿ ನಾವು ಒಂದು ಪ್ರಮುಖ ಅಂಕಿ ಅಂಶದ ಬಗ್ಗೆ ಚರ್ಚೆ ಮಾಡಬೇಕಾಗುತ್ತೆ. ಅದೇ ಶೇಕಡಾವಾರು ಮತಗಳಿಕೆ. ಶೇಕಡಾವಾರು ಮತಗಳಿಕೆ ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಶೇಕಡಾವಾರು ಮತಗಳಿಕೆಯಲ್ಲಿ ಸಣ್ಣ ಪ್ರಮಾಣದ ವ್ಯತ್ಯಾಸ ಆದರೂ ಕೂಡ ಅದು ಕರ್ನಾಟಕದಲ್ಲಿ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿಬಿಡುತ್ತೆ. ಉದಾಹರಣೆಗೆ ನಾವು ಎರಡು ಪ್ರಮುಖವಾದಂಥ ಚುನಾವಣೆಯನ್ನು ತೆಗೆದುಕೊಳ್ತಾ ಇದ್ದೀವಿ. ಅದು 2018 ಮತ್ತು 2013. 2013 ಮತ್ತು 2018 ಎರಡು ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಶೇಕಡಾವಾರು ಮತಗಳನ್ನು ಪಡೆದಿದ್ದು ಕಾಂಗ್ರೆಸ್. 2018 ಅಂದರೆ ಕಳೆದ ಬಾರಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಬಿಜೆಪಿಗಿಂತ ಸುಮಾರು 6.5 ಲಕ್ಷದಷ್ಟು ಹೆಚ್ಚು ಮತಗಳನ್ನು ಪಡೆದಿತ್ತು. 6.5 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆದಿತ್ತು, ಆದರೆ ಅಧಿಕಾರಕ್ಕೆ ಬರಲಿಕ್ಕೆ ಆಗಲಿಲ್ಲ. ಇಲ್ಲಿ ಮೊದಲಿಗೆ ನಾವು 2013 ಅಂಕಿಅಂಶವನ್ನು ತೆಗೆದುಕೊಳ್ಳೋಣ. ನೋಡಿ, 2013 ಕಾಂಗ್ರೆಸ್ ಗೆದ್ದಂತಹ ಸೀಟ್ ಎಷ್ಟು? 122. ಶೇಕಡಾವಾರು ಮತಗಳಿಕೆ ಎಷ್ಟು? 36.6%. 2008 ರಿಂದ 2013 ಕಾಂಗ್ರೆಸ್ನ ಸೀಟು 43 ಸೀಟು ಹೆಚ್ಚಳಾಗಿ 122 ಸೀಟ್ನೊಂದಿಗೆ ಅಧಿಕಾರಕ್ಕೆ ಬರುತ್ತೆ 2013. ಬಟ್ ಶೇಕಡಾವಾರು ಮತಗಳಿಕೆ ಹೆಚ್ಚಳಾಗಿದ್ದೆಷ್ಟು ಅಂತ ಹೇಳಿದ್ರೆ ಜಸ್ಟ್ 1.8, ಕೇವಲ 1.8% ಮತ ಹೆಚ್ಚಳ ಕಾರಣದಿಂದ, ಸಣ್ಣ ಪ್ರಮಾಣದ ಮತ ಹೆಚ್ಚಳದ ಕಾರಣದಿಂದ ಕಾಂಗ್ರೆಸ್ಗೆ ಸುಮಾರು 43 ಸೀಟುಗಳು ಪ್ಲಸ್ ಆದವು 2008 ರಿಂದ 2013. ಬಿಜೆಪಿಗೆ 2013 ಸಿಕ್ಕಿದ್ದು 40 ಸೀಟು, 2008 ಹೋಲಿಸಿದ್ರೆ 72 ಸೀಟು ನಷ್ಟ. ಶೇಕಡಾವಾರು ಮತಗಳಿಕೆ ಎಷ್ಟು? 2013 19.9%. ಶೇಕಡಾವಾರು ಮತಗಳಿಕೆ ಮೈನಸ್ ಆಗಿದ್ದೆಷ್ಟು? 13.9%. ಅಂದರೆ 2008 ಹೋಲಿಸಿದ್ರೆ 13.9%. ಸೊ ಈ ಮತ ನಷ್ಟಕ್ಕೆ ಬಿಜೆಪಿ ಕಳೆದುಕೊಂಡಂತಹ ಸೀಟು ಎಷ್ಟು ಅಂತ ಹೇಳಿದ್ರೆ 72 ಸೀಟುಗಳನ್ನು ಕಳೆದುಕೊಳ್ಳುತ್ತೆ 2013. ಜೆಡಿಎಸ್ 40 ಸೀಟುಗಳನ್ನು ಗೆಲ್ಲುತ್ತೆ 2013 ಪ್ಲಸ್ 12 ಸೀಟ್ಸ್. ಅಂದರೆ 2008 28 ಸೀಟುಗಳನ್ನು ಪಡೆದಿದ್ದಂತಹ JDS 2013 40 ಸೀಟು ಅಂದರೆ ಪ್ಲಸ್ 12 ಆಗುತ್ತೆ. ಶೇಕಡಾವಾರು ಮತಗಳಿಕೆ ಎಷ್ಟು? 20.2% 2013. ಇಲ್ಲೂ ಕೂಡ ಅಷ್ಟೇ, 1.3% ಮತ, ಹೆಚ್ಚಳ 1.3% ಮತ ಹೆಚ್ಚಳ ಕಾರಣದಿಂದ JDS ನಿಯರ್ಲಿ 12 ಸೀಟು ಹೆಚ್ಚು ಪಡೆದುಕೊಡುತ್ತೆ 2013. ಇನ್ನು 2018 ಬರೋಣ. ಇಲ್ಲಿ ನೋಡಿ, ಬಿಜೆಪಿ ಬೌನ್ಸ್ ಬ್ಯಾಕ್ ಆಗುತ್ತೆ. ಮೊದಲಿಗೆ ನಾವು ಬಿಜೆಪಿಯ ಲೆಕ್ಕಾಚಾರಕ್ಕೆ ಬರೋಣ. ಬಿಜೆಪಿ 36.35% ಶೇಕಡಾವಾರು ಮತಗಳನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ನಿಯರ್ಲಿ 16% ವೋಟ್ ಶೇರ್ ಜಾಸ್ತಿ ಆಗುತ್ತೆ ಬಿಜೆಪಿದು 2013 ಹೋಲಿಸಿದ್ರೆ. ಎಷ್ಟು ಸೀಟು ಪ್ಲಸ್ ಆಗುತ್ತೆ ಬಿಜೆಪಿಗೆ? 64 ಸೀಟು ಪ್ಲಸ್ ಆಗುತ್ತೆ. 16.3% ಮತ ಹೆಚ್ಚಳದ ಕಾರಣದಿಂದ ಬಿಜೆಪಿಗೆ 64 ಸೀಟು ಹೆಚ್ಚಳ ಆಗುತ್ತೆ. ಕಾಂಗ್ರೆಸ್ಗೆ ವೋಟ್ ಶೇರ್ ಜಾಸ್ತಿ ಆಗುತ್ತೆ, 1.4% ವೋಟ್ ಶೇರ್ ಜಾಸ್ತಿ ಆಗುತ್ತೆ 2018 ಚುನಾವಣೆಯಲ್ಲೂ 38.14% ಮತ ಕಾಂಗ್ರೆಸ್ ಗಳಿಸಿದ್ದು, ಅಂದರೆ ಬಿಜೆಪಿಗಿಂತ ಜಾಸ್ತಿ ಮತಗಳನ್ನು ಗಳಿಸಿತ್ತು. ಬಟ್ 42 ಸೀಟುಗಳನ್ನು ಕಳೆದುಕೊಡುತ್ತೆ 80 ಬರುತ್ತೆ 122 ರಿಂದ 80. JDS 18.3% ಮತಗಳನ್ನು ಪಡೆಯುತ್ತೆ, ಅಂದರೆ -1.9 ಮತಗಳು ಮೈನಸ್ ಆಗುತ್ತೆ. ಆ 1.9% ಮೈನಸ್ ಮತದ ಹೊಡೆತಕ್ಕೆ 3 ಸೀಟುಗಳನ್ನು ಕಳೆದುಕೊಡುತ್ತೆ 37 ಬಂದು ನಿಲ್ಲುತ್ತೆ. ಇಲ್ಲಿ ಯಾಕೆ ಈ ಅಂಕಿಅಂಶ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, 2023 ವಿಧಾನಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲೇಬೇಕು ಅಂತಾದರೆ ಅದು ನಿಯರ್ಲಿ 40% ಮತಗಳನ್ನು ಪಡೆಯುವಂಥದ್ದು ಅನಿವಾರ್ಯ.
40% ಮತಗಳನ್ನು ಪಡೆಯುವಂತದ್ದು ಅನಿವಾರ್ಯ ಆಗುತ್ತೆ. ಇಲ್ಲಿ 2013 ಮತ್ತು 2018 ಚುನಾವಣೆಯ ವ್ಯತ್ಯಾಸಗಳೇನು ಅಂತ ಹೇಳಿದ್ರೆ, ಅಗೇನ್ 2013 ಕ್ಕೆ ಯಡಿಯೂರಪ್ಪ ಕೆಜೆಪಿ ಕಟ್ಟಿದ್ರು, ಬಿಜೆಪಿ ಇಂದ ಹೊರಬಂದ್ರು. 2018 ಕ್ಕೆ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಬಿಜೆಪಿ ಎಲೆಕ್ಷನ್ ಗೆ, ಅದರ ಮತಗಳು ವಾಪಸ್ ಬಂತು, ಡಿವೈಡ್ ಆಗಿದ್ದಂತಹ ಮತಗಳು. ಕಾಂಗ್ರೆಸ್ ನ ಮತಗಳು ಪ್ಲಸ್ ಆದವು, ಆದ್ರೆ 2013 ರಲ್ಲಿ ಆದಂತಹ ಮತ ಛಿದ್ರಗಳು ಏನಿತ್ತು ಅದು 2013 ರಲ್ಲಿ ಕಾಂಗ್ರೆಸ್ ಗೆ ಬೆನಿಫಿಟ್ ಆಗಿದ್ರೆ, ಮತ ಕನ್ಸೋಲಿಡೇಷನ್ 2018 ರಲ್ಲಿ ಬಿಜೆಪಿ ಗೆ ಹೆಲ್ಪ್ ಆಯಿತು. ವಿಶೇಷವಾಗಿ ದಲಿತ ಮತ್ತು ಲಿಂಗಾಯತ ಮತಗಳು ಕನ್ಸೋಲಿಡೇಷನ್ ಆದವು. ಸೊ ಈಗಿರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸದ್ಯಕ್ಕೆ ಇಲ್ಲಿ ಗಮನಿಸಬೇಕಾದಂತಹ ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, 2018 ರಲ್ಲಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಇದ್ದಂತಹ ಆಡಳಿತ ವಿರೋಧಿ ಅಲೆ, ಹಿಂದುತ್ವ ವಿರೋಧಿ ಸರ್ಕಾರ ಎನ್ನುವಂತಹ ಅಲೆ, ಲಿಂಗಾಯತ ಧರ್ಮವನ್ನು ಒಡೆದ್ರು ಎನ್ನುವಂಥದ್ದು, ಟಿಪ್ಪು ಜಯಂತಿ, ಭ್ರಷ್ಟಾಚಾರ, ಎಂ ಕೆ ಗಣಪತಿ ಸಾವು, ಡಿ ಕೆ ರವಿ ಸಾವು, ಈ ಎಲ್ಲ ಪ್ರಕರಣಗಳಿದ್ದಾಗಿಯೂ ಕೂಡ ಜನ ಜಾಸ್ತಿ ಬಿಜೆಪಿಗೆ ವೋಟ್ ಹಾಕಿದ್ರು, ಆದ್ರೆ ವಿನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಒಂದು ವೋಟಲ್ಲಿ ವಿನ್ ಆದ್ರೂ ಕೂಡ ಅದು ವಿನ್ನೇ, 10,000 ವೋಟಲ್ಲಿ ವಿನ್ ಆದ್ರೂ ಕೂಡ ಅದು ವಿನ್ನೇ ಅಂತ ಹೇಳಿದ್ರೆ, ಕೆಲವು ಕಡೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಓಟುಗಳನ್ನು ಪುಲ್ ಮಾಡಿತು, ಆದರೆ ಸೀಟುಗಳನ್ನು ಹಲವು ಕಡೆಗಳಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ ಕಾಂಗ್ರೆಸ್ಗೆ. ಸೊ ಇದು ಇರುವಂತಹ ಲೆಕ್ಕಾಚಾರ ಅಂತ ಹೇಳಿದ್ರೆ, 40% ಓಟ್ ಶೇರ್ ಅನ್ನು ಕಾಂಗ್ರೆಸ್ ತೆಗೆದುಕೊಳ್ಬೇಕು. ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ, 50% ಲಿಂಗಾಯತ ಮತಗಳು ಈ ಬಾರಿ ಕಾಂಗ್ರೆಸ್ಗೆ ಬರುತ್ತೆ ಅಂತೇಳಿ. ದಲಿತ ಮತಗಳನ್ನು ಮತ್ತು ಲಿಂಗಾಯತ ಮತಗಳನ್ನು ಬಿಜೆಪಿ ಯಾವ ರೀತಿ ಮತ್ತೆ ಈ ಬಾರಿ ಸೆಳೆದುಕೊಳ್ಳುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಈಗ ಮೀಸಲಾತಿ ಹೆಚ್ಚಳದ ನಿರ್ಧಾರ ಮತ್ತು ಯಡಿಯೂರಪ್ಪನವರ ನೇತೃತ್ವದಲ್ಲೇ ಬಿಜೆಪಿ ಚುನಾವಣಾ ಪ್ರಚಾರವನ್ನು ಆರಂಭಿಸಿರುವುದಕ್ಕೆ ಕಾರಣ ಮತ್ತೆ ದಲಿತ ಮತ್ತು ಲಿಂಗಾಯತ ಮತಗಳು ಮತ್ತೆ ಬಿಜೆಪಿಗೆ ಕನ್ಸೋಲಿಡೇಷನ್ ಆಗತ್ತಾ ಅಂತ. 40% ಮತಗಳಿಕೆ ಕಾಂಗ್ರೆಸ್ಗೆ ಅನಿವಾರ್ಯ, ಅಧಿಕಾರಕ್ಕೆ ಬರಲೇಬೇಕು ಅಂತಾದರೆ, ಇಲ್ಲದಿದ್ದರೆ ಭಾರಿ ಕಷ್ಟ ಇದೆ. ಬಿಕಾಸ್ ವಿನ್ನಿಂಗ್ ಮಾರ್ಜಿನ್ ಕಮ್ಮಿ ಇರ್ಬೋದು ಅಸೆಂಬ್ಲಿಗಳಲ್ಲಿ, ಯಾರು ವಿನ್ ಆಗ್ತಾರೆ ಅನ್ನುವಂಥದ್ದೇ ಮುಖ್ಯ. ಫೈನಲಿ ಓಟ್ ಶೇರ್ ಅನ್ನು ಯಾರು ಕೂಡ ಕೌಂಟ್ ಮಾಡಲ್ಲ. ಫಾರ್ ದಿ ಜಸ್ಟಿಫಿಕೇಶನ್ ನಮಗೆ ಎಷ್ಟು ಓಟ್ ಶೇರ್ ಬಂದಿದೆ ಅಂತ ಹೇಳ್ಬೋದು, ಬಟ್ ಫೈನಲಿ ಕೌಂಟ್ ಆಗುವಂಥದ್ದು ಸೀಟುಗಳು ಎಷ್ಟು ಬಂದಿದೆ ಎನ್ನುವಂಥದ್ದು ಅಷ್ಟೇ. 2018 ರಲ್ಲೂ ಓಟ್ ಶೇರ್ ಪ್ರಕಾರ ಕಾಂಗ್ರೆಸ್ಸೇ ಲೀಡು, ಆದರೆ ಸೀಟುಗಳ ಲೆಕ್ಕಾಚಾರಕ್ಕೆ ಬಂದರೆ 42 ಸೀಟು ಮೈನಸ್ ಆಗಿದೆ ಕಾಂಗ್ರೆಸ್ಗೆ. ಇದು ಲೆಕ್ಕಾಚಾರ.